ರಾಜಕೀಯದಲ್ಲಿ ನನಗೆ ಯಾರಾದರೂ ಶತ್ರು ಅಂತ ಇದ್ರೆ ಅದು ಕುಮಾರಸ್ವಾಮಿ ಅಂತ ಮುಖ್ಯಮಂತ್ರಿಗಳ ಮಾತು. ರಾಜಕೀಯದಲ್ಲಿ ವಿಲನ್ ಅಂತ ಇದ್ರೆ ಅದು ಮಿಸ್ಟರ್ ಕುಮಾರಸ್ವಾಮಿ ಅಂತ ಕುಮಾರಸ್ವಾಮಿ ವಿರುದ್ಧ ಕೆಂಡ ಕಾರಿದ್ದಾರೆ ಸಿದ್ದರಾಮಯ್ಯ. ಸರ್ಕಾರ ಬೀಳಬೇಕಾದ್ರೆ ಅಮೆರಿಕಾಗೆ ಹೋಗಿ ಕೂತಿದ್ರು. ಇಡೀ 1 ವರ್ಷ 2 ತಿಂಗಳು ತಾಜ್ ವೆಸ್ಟ್ ಎಂಡ್ನಲ್ಲಿ ಕಳೆದ್ರು. ವಿಧಾನಸಭೆಯಲ್ಲಿ BJP ಸರ್ಕಾರ ಬೀಳಿಸಿದ್ದು ಅಂತ ಹೇಳಿದ್ರು. ಎಲ್ಲ ರೆಕಾರ್ಡ್ ಇದೆ, ಬೇಕಾದ್ರೆ ಬಿಡುಗಡೆ ಮಾಡ್ತೀನಿ, ನನ್ನ ಮೇಲೆ ಆರೋಪ ಮಾಡ್ತಾರೆ ಅಂತ ಕುಮಾರಸ್ವಾಮಿ ವಿರುದ್ಧ ಹರಿಹಾಯ್ದಿದ್ದಾರೆ. ಕುಮಾರಸ್ವಾಮಿ ಟ್ವೀಟ್ ಮಾಡಿರುವಂಥದ್ದು ಮಹಾಭಾರತದ ಎಲ್ಲ ವಿಲನ್ ಪಾತ್ರಗಳನ್ನ ತಮ್ಮ ಹೆಸರು ಹೇಳಿ ಬರೆಸಿದ್ದಾರೆ. ಯಾರಾದರೂ ರಾಜಕೀಯ ವಿಲನ್ ಇದ್ರೆ ಅವರೇ. ಮಹಾಭಾರತ ಅಲ್ಲಪ್ಪ, ರಾಜಕೀಯ ವಿಲನ್ ಯಾರು ಇದ್ರೆ ಮಿಸ್ಟರ್ ಕುಮಾರಸ್ವಾಮಿ. ಅದರಿಂದ ಅವರು ಒಂದೊಂದು ಹೇಳ್ತಾರೆ. ಈಗ ಕ್ರಿಕೆಟ್ ನೋಡಕ್ಕೆ ಹೋಗಿದ್ರು ಅಂತ ಇವರು ಸರ್ಕಾರ ಬಿದ್ದೋಗ್ತಾರೆ. ಅಮೆರಿಕದಲ್ಲೂ ಕೂತಿದ್ರಲ್ಲ ಒಂದು ವಾರ, ಏನಂತ ಕರಿಬೇಕು ಅದಕ್ಕೆ? ಸರ್ಕಾರ ನಾಳೆ ಬಿದ್ದೋಗ್ತಾ ಇದೆ. ಅಮೆರಿಕದಲ್ಲಿ ಹೋಗಿ ಒಂದು ವಾರ ಕೂತಿದ್ರು, ದಟ್ ಈಸ್ ನಂಬರ್ ಒನ್. ಮತ್ತೆ ಇಡೀ 1 ವರ್ಷ 2 ತಿಂಗಳು ಹೋಟ್ಲಲ್ಲೇ ಅವರ ಕಾಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ KP ನಾಗರಾಜ್ ಅವರಿಂದ ಪಡೆಯೋಣ. KP, ಎಲೆಕ್ಷನ್ ಟೈಮ್ನಲ್ಲಿ ಸಿದ್ದರಾಮಯ್ಯನವರು ಕುಮಾರಸ್ವಾಮಿ ಅವರ ಯಾವುದೇ ಹೇಳಿಕೆ ಬಗ್ಗೆ ಕೇಳಿದ್ರು, ನಾನು ಅದಕ್ಕೆಲ್ಲ ಉತ್ತರ ಕೊಡಲ್ಲ, ನಾನು ಅದಕ್ಕೆಲ್ಲ ಬೆಲೆ ಕೊಡಲ್ಲ, ಅವ್ರ ಮಾತಿಗೆಲ್ಲ ನಾನು ಉತ್ತರ ಕೊಡಲ್ಲ ಅಂತಿದ್ದವರು, ಈಗ ನೋಡಿದ್ರೆ ಏಕಾಏಕಿ ನನಗೆ ಶತ್ರು ಅಂತ ಇದ್ರೆ ಕುಮಾರಸ್ವಾಮಿನೇ ಅಂತ ಪ್ರಮೋಷನ್ ಕೊಟ್ಬಿಟ್ರ ಅಂತ. ಅಲ್ಲ, ಒಂದು ರೀತಿಯಾಗಿ ಸಿದ್ದರಾಮಯ್ಯನವರು ಭಾಳ ದಿನಗಳ ನಂತರದಲ್ಲಿ ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ಭಾಳ ಸುದೀರ್ಘವಾದಂಥ ಹೇಳಿಕೆಯನ್ನು ಇವತ್ತೇ ನೀಡಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟು ದಿನಗಳ ಕಾಲ ಕುಮಾರಸ್ವಾಮಿ ಅವರ ವಿಚಾರವನ್ನು ಮಾತನಾಡೋಕ್ಕೆ ಶುರು ಮಾಡ್ತಿದ್ದಂಗೆ ಆ ಬೇಡ ವಿಚಾರ ಅನ್ನುವಂಥ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ಆದರೆ ಈಗ ಒಂದು ಮಾತನ್ನು ಇವತ್ತು ಸ್ಪಷ್ಟಪಡಿಸಿದ್ದಾರೆ ಮೈಸೂರಲ್ಲಿ, ರಾಜಕೀಯದ ವಿಲನ್ ಅಂತ ಯಾರಾದರೂ ಇದ್ದರೆ ಅದು ಕುಮಾರಸ್ವಾಮಿ ಅನ್ನುವಂಥದ್ದು. ಯಾಕಂದರೆ ಮಹಾಭಾರತದ ಹಲವು ವಿಲನ್ ಪಾತ್ರಗಳನ್ನೇ ಇಟ್ಟುಕೊಂಡು ಕುಮಾರಸ್ವಾಮಿ ಸಿದ್ದರಾಮಯ್ಯನವರ ಬಗ್ಗೆ ಟೀಕಾ ಪ್ರಹಾರವನ್ನು ನಡೆಸ್ತಾ ಇದ್ರು. ಹಾಗಾಗಿನೇ ಇವತ್ತು ಆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಏನು ಏನು ಸರ್ಕಾರವನ್ನು ಬೀಳಿಸುವಂಥ ವಿಚಾರದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ದೊಡ್ಡದು ಅನ್ನುವಂಥದ್ದು ಕುಮಾರಸ್ವಾಮಿ ಆರೋಪ ಆಗಿತ್ತು. ಅದಕ್ಕೂ ಕೂಡ ಇವತ್ತು ಸಿದ್ದರಾಮಯ್ಯನವರು ತಿರುಗೇಟು ಕೊಟ್ಟಿರುವಂಥದ್ದು. ಅಸೆಂಬ್ಲಿಯಲ್ಲಿ ಕುಮಾರಸ್ವಾಮಿ ಹೇಳಿರುವಂಥದ್ದು ಆನ್ ರೆಕಾರ್ಡ್ ಇದೆ, ಸರ್ಕಾರವನ್ನು ಬೀಳಿಸಿದ್ದು BJP ಅಂತ ಹೇಳಿದ್ದಾರೆ. ನಾನು ಬೇಕಾದರೆ ಅಸೆಂಬ್ಲಿಯಲ್ಲಿ ಇರುವಂಥ ರೆಕಾರ್ಡನ್ನೇ ಹೊರಗಡೆ ಬಿಡ್ತೀನಿ. ಆ ರೆಕಾರ್ಡಲ್ಲಿ ಏನು ಹೇಳುತ್ತೆ, ಇವತ್ತು ಇವರು ಏನು ಹೇಳ್ತಾ ಇದ್ದಾರೆ ಅನ್ನುವಂಥದ್ದು ಜನರಿಗೆ ಗೊತ್ತಾಗಲಿ ಅನ್ನುವಂಥದ್ದನ್ನು ಕೂಡ ಇವತ್ತು ನೇರವಾಗಿ ಹೇಳ್ತಾ ಇದ್ದಾರೆ ಅರವಿಂದ್. ಒಂದು ರೀತಿಯಾಗಿ ನೇರವಾದಂಥ ತಿರುಗೇಟನ್ನು ಇವತ್ತು ಕುಮಾರಸ್ವಾಮಿಗೆ ಸಿದ್ದರಾಮಯ್ಯನವರು ನೀಡಿದ್ದಾರೆ. KP, ಥ್ಯಾಂಕ್ ಯು ತಮ್ಮ ಎಲ್ಲ ಮಾಹಿತಿಗಾಗಿ, ಧನ್ಯವಾದ. ಒಟ್ಟಾರೆ ಈಗ ತುಂಬ ದಿನಗಳ ನಂತರ ಸಿದ್ದರಾಮಯ್ಯನವರು ಕುಮಾರಸ್ವಾಮಿ ಬಗ್ಗೆ ಮಾತನಾಡಿರೋದು, ಏನು ಕೇಳಿದ್ರು ಅದಕ್ಕೆಲ್ಲ ನಾವು ಉತ್ತರ ಕೊಡಲ್ಲ ಬಿಡ್ರಿ, ಅವ್ರ ಮಾತಿಗೆಲ್ಲ ಅವ್ರ ಸ್ಟೇಟ್ಮೆಂಟ್ಗೆಲ್ಲ ಉತ್ತರ ಕೊಡ್ತಾ ಕೂತ್ಕೊಳ್ಳೋಕ್ಕಾಗುತ್ತಾ ಅಂತ ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ರು. ಆದರೆ ಇವತ್ತು ನನಗೆ ಯಾರು ಶತ್ರು ಅಂತ ಇದ್ದರೆ ರಾಜಕೀಯದಲ್ಲಿ ಅದು ಕುಮಾರಸ್ವಾಮಿ ಅಂತ ಅವ್ರ ಬಗ್ಗೆ ಸಾಲುಗಟ್ಟಲೆ ಆರೋಪಗಳನ್ನ ಮಾಡಿದ್ದಾರೆ.